ಬೈಂದೂರು ವಿಧಾನಸಭಾ ಕ್ಷೇತ್ರದ ಚುನಾವಣೆ ನಿಮ್ಮ ಕಾಂಗ್ರೆಸ್ ಪಕ್ಷದಿಂದ ಯಾವ ರೀತಿಯ ತಯಾರಿಗಳು ನಡೀತಾ ಇದೆ ಸರ್? ಬೈಂದೂರು ಕ್ಷೇತ್ರದ ವಿಧಾನಸಭಾ ಚುನಾವಣೆಗೆ ತಯಾರಿಗಳನ್ನು ನಾವು ಸುಮಾರು 6 ತಿಂಗಳಿಂದ ತಯಾರಿ ಮಾಡಿದ್ದೇವೆ. ಸಂಪೂರ್ಣವಾಗಿ ಬೂತ್ ಕಾಂಗ್ರೆಸ್ ಸಭೆಯನ್ನು ರಚನೆ ಮಾಡಿದ್ದೇವೆ ಮತ್ತು ಮತದಾರ ಭೇಟಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಸಾಕಷ್ಟು ಕರಾವಳಿ ಪ್ರಜಾಧ್ವನಿ ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಜಿಲ್ಲಾ ಪಂಚಾಯತ್ ವಾಯ್ದ ಮಾಡಿ ನಾವು ಯಶಸ್ವಿ ಮಾಡಿದ್ದೇವೆ. ಈಗ ಮನೆ ಮನೆಗೆ ಹೋಗುವಂಥ ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ತದೆ. ಏಪ್ರಿಲ್ 25 ನಂತರ ಮನೆ ಮನೆಗೆ ಹೋಗಿ ಮತವನ್ನು ಯಾಚಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಈ ಬಾರಿ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಗ್ಯಾರಂಟಿ ಅನ್ನೋ ಕಾರ್ಯಕ್ರಮ ಕೊಟ್ಟಿದೆ. ಈವಾಗಲೇ ಒಂದು ಬಾರಿ ಮನೆಗೆ ಮತದಾರ ಭೇಟಿ ಮಾಡಿ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಯಕ್ರಮವನ್ನು ನಾವು ಮನದಟ್ಟು ಮಾಡುವಂಥ ಕೆಲಸ ಮಾಡಿದ್ದೇವೆ. ಇನ್ನು ಮುನ್ನ ಏಪ್ರಿಲ್ 18 ನಾನು ನಾಮಪತ್ರ ಸಲ್ಲಿಸಿದ ನಂತರ ಮತ್ತು 20 ತಾರೀಕಿಗೆ ಇನ್ನೊಂದು 2 ಸೆಟ್ ಸಲ್ಲಿಸಿದ ಮೇಲೆ 24 ಸೃಷ್ಟಿನ ಮುಗಿದ ಮೇಲೆ 25 ಮತ್ತೆ ಪುನಃ ಜನರ ಬಳಿ ಹೋಗಿ ನಾವು ಕೆಲಸವನ್ನು ಮಾಡ್ತೇವೆ ಮತ್ತು ಸಾಯಂಕಾಲ 5 ಮೇಲೆ ಬಹಿರಂಗ ಸಭೆಯನ್ನು ಏರ್ಪಡಿಸ್ತಾ ಇದ್ದೇವೆ. ಸರ್, ಈ ಬಾರಿ ನಿಮ್ಮ ಎದುರಾಳಿ ಹೊಸ ಅಭ್ಯರ್ಥಿ, ಯಾವ ರೀತಿಯಲ್ಲಿ ನೀವು ಎದುರಿಸಲಿಕ್ಕೆ ಸಿದ್ಧರಾಗಿದ್ರಿ? ನಾವು ಎದುರಾಳಿ ಯಾರೇ ಆದರೂ ನಮ್ಮ ಎದುರಾಳಿ ಭಾರತೀಯ ಜನತಾ ಪಾರ್ಟಿ ಅಂತ ತಿಳ್ಕೊಂಡು ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ನಾನು ಕ್ಯಾಂಡಿಡೇಟನ್ನು ಹೋದ ಸರಿ ಸುಕುಮಾರ್ ಶೆಟ್ಟಿ ಇದ್ದರು, ಈ ಸರಿ ಸುಕುಮಾರ್ ಶೆಟ್ಟಿ ಟಿಕೆಟ್ ಕೊಡಲ್ಲ, ಮತ್ತೊಬ್ಬರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಆ ಕ್ಯಾಂಡಿಡೇಟ್ ಬಗ್ಗೆ ನಮಗೇನೇ ಇದ್ದರೆ ಸುಕುಮಾರ್ ಶೆಟ್ಟಿ ಒಂದು ಅವರಿಗೆ ಟಿಕೆಟ್ ಸಿಗಲ್ಲ, ಇವರು ಬಂದರೆ ಇದ್ರಿಗೆ ನಾವು ನಮ್ಮ ಪಕ್ಷದ ಕಾರ್ಯಕರ್ತರು ಸಾಕಷ್ಟು ತಯಾರಿ ಮಾಡಿದ್ದಾರೆ ಮತ್ತು ಅನೇಕ ಜನ ಕಾಂಗ್ರೆಸ್ ಸೇರ್ಪಡೆ ಕಾರ್ಯಕ್ರಮ ಆಗಿದೆ. ನಮ್ಮ ಪಾರ್ಟಿಯಿಂದ ಒಂದು ಜನ ಕಾರ್ಯಕರ್ತರು ಹೋಗಿಲ್ಲ. ಅದರ ಅರ್ಥ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಯಕ್ರಮ ಯಶಸ್ವಿ ಆಗಿದೆ, ಜನರು ಮುಂದಟ್ಟಾಗಿದೆ. ಈ ಸರಿ ಚುನಾವಣೆಯಲ್ಲಿ ಮೇ 10 ನಡೆಯುವಂಥ ಚುನಾವಣೆ ಕಾಂಗ್ರೆಸ್ ಗೆಲ್ತದೆ. ನೀವು ಯಾವಾಗ ನಾಮಪತ್ರ ಸಲ್ಲಿಸ್ತಿದ್ರಿ? ನಾನು 18 2:29 ನಾಮಪತ್ರ ಸಲ್ಲಿಸ್ತೇನೆ. ಆದರೆ 10 ತ್ರಾಸಿಯಿಂದ ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರನ್ನ ತ್ರಾಸಿಯಿಂದ ಪ್ರಾರಂಭ ಮಾಡಿ ನಾವು ಬೈಂದೂರು ಹೆಡ್ ಕ್ವಾರ್ಟರ್ಸಲ್ಲಿ ಬಂದು ಬಹಿರಂಗ ಸಭೆಯನ್ನು ಮಾಡಿ ಆದಮೇಲೆ 12:30 ಮತ್ತೆ 2:29 ನಾಮಪತ್ರ ಸಲ್ಲಿಸ್ತೇನೆ.